Hey guys, welcome back to the channel. I'm TEJAS and you know the Tech Outbox Kannada YouTube channel. This video, we are going to review the Red Gear headphones. So, these headphones are unboxing and review. Even if you have 1,000 or 1,500 gaming headphones, you search for this, you purchase. So, this is the unboxing and detailed review. So, video is like, share and subscribe. So, let's begin the unboxing. So box package nimge nodoke ee rite sigutte nivenadru idanna amazon alli lightning deal alli tagondre nimge 1200 rupees athwa 1100 rupees ke sigutte athwa normal days alli nivenadru nodidre idu 1400 tanka price hogirutte idrudu. So iga unboxing madana melagade ondhe seal hakidare idralli. Okay, so box open madidre nimge direct again nimge headphones nodak sigutte. Headphones open madana. So box mele idralli price bandibitu nimge 1799 rupees ide nivu nodabodu. So 1799 rupees iralla nivu yavaga purchase madodru nimge 1300 to 1100 rupees tanka irutte. Nivu aramagi amazon al purchase madkole. So ivaga headphones na nodana. So cable the quality matra awesome agide ni nortta irabodu matte size aste ond range ge doddu ide matte idralli rgb lighting kuda ide matte adike nimge usb port kuda kottidare idralli torustini video dalli matte flexibility nu thumba chenagide matte illi cushions tara barut nodi. So headphones ke hakobekadre main important cushion. So neevu jaasti hotu enadru use maartira antandre ee cushions correct agirbeku illandre nimge kivi nodu barutte. So iga nanu hakondu nortini. So idralli nimge microphone kuda barutte. So ivaga nanu hakondidini. So inna nan computer connect madilla. So connect madakkinta munche nanu just idrudu fitting hengide anta nododakke hakondidini. So idanna hakondre nimge full nim full kivi full idrolagade hogirutte. So cushion nim kivi aachakade bandirutte. So kivi mel pressure eno bittiralla nimge. So adakke neevu jaasti hotu enadru idu use madidre nimge kivi no baradeno athara agala. So iga nanu cable bagge maatartene. Cable quality matra tumbha chenagide neevu nortta irabodu. So illa torisbodini nimge nodi. Cable quality matra awesome agide. So neevenadu cheap you know headphones kade hodre nimge cable astondu olle quality sigala, but idu on budget price range alli idu okay. Ee ondu headphones na neevu aramagi tagobodu 1000 to 2000 rupees olagade idre 2000 melagade idre nimge ond cosmic bite athra matte innond yadado ide green color half tara irutala adre seno ide ನನಗೆ ಬರ್ತಲ್ಲ. ಸೋ ಆ ಕಂಪನಿದು ಸಿಗುತ್ತೆ ನಿಮ್ದು ಏನಾದರೂ ಬಜೆಟ್ ಜಾಸ್ತಿ ಇದ್ದರೆ. ಬಟ್ ಒಂದು ಒಳ್ಳೆ ಬಜೆಟಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ನ ನೀವು ತೊಗೋಬೇಕು ಅಂತಂದರೆ ಈ ಮೈಕ್ರೋಫೋನ ಪರ್ಚೇಸ್ ಮಾಡ್ಕೊಳ್ಳಿ. ರೆಡ್ ಗೇರ್ದು ಇದನ್ನು ಪರ್ಚೇಸ್ ಮಾಡಬೇಕು ಅಂತಂದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇದೆ, ಯು ಕ್ಯಾನ್ ಬೈ ಇಟ್ ಫ್ರಮ್ ದೇರ್. ಸೊ ವೈರ್ ಉದ್ದ ನೋಡ್ಬೋದು ನೀವು. ಸೊ ಈ ನಾನು ಟೇಬಲ್ ಮೇಲೆ ಇಟ್ಟಿದ್ದೀನಿ. ಸೊ ಟೇಬಲಿಂದ ಇಲ್ಲಿ ತನಕ ಬಂದಿದೆ. ಸೊ ವಾಪಸ್ಸು ಡಬಲ್ ಡಬಲ್ ಇದೆ. ನನ್ನ ಕೈ ಎಷ್ಟು ಇದೆ? ನನ್ನ ಕೈ ಎಷ್ಟು ಉದ್ದ ಇದೆ? ಓಕೆ, ಇನ್ನೂ ಜಾಸ್ತಿ ಇದೆ. ನನಗೆ 2 meters ವೈರು ಅಲ್ಲಿ ಬಾಕ್ಸ್ ಮೇಲೆ ನೋಡಿದೆ ನಾನು. ಬಂದ್ಬಿಟ್ಟು 2 meters ಲೆಂತ್ ಇರುತ್ತೆ ವೈರು. ಸೊ ನೀವೇನಾದರೂ ಸಿ ಪಿ ಯು ಟೇಬಲ್ ಕೆಳಗಡೆ ಇಟ್ಬಿಟ್ಟು ಸೊ ನೀವು ಹೆಡ್ಫೋನ್ಸ್ ಯೂಸ್ ಮಾಡ್ತೀರ ಅಂತಂದರೆ ಆರಾಮಾಗಿ ನಿಮಗೆ ವೈರ್ ಇಟ್ಕುತ್ತೆ. ಸೊ ಈಗ ನಾನು ಜಸ್ಟ್ ಯು ಎಸ್ ಪಿ ಪೋರ್ಟ್ನ ಹಾಕ್ತೀನಿ. ಆರ್ ಜಿ ಬಿ ನೋಡೋಣ ಹೆಂಗಿದೆ ಅಂತ. ಸೊ ಆರ್ ಜಿ ಬಿ ಲೈಟ್ ಆನ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಇವಾಗ ಲೈಟ್ ಆಫ್ ಮಾಡ್ತೀನಿ ನಾನು. ಸೊ ನೋಡಿ ಆರ್ ಜಿ ಬಿ ಯಾವ ಥರ ಕಾಣುತ್ತೆ ಇದರಲ್ಲಿ ಅಂತ. ಸೊ ಇಲ್ಲಿ ಮೈಕ್ರೋಫೋನ್ ಇದೆಯಲ್ಲ, ಸೊ ಅಲ್ಲೂ ಕೂಡ ಲೈಟ್ ಬರ್ತಿದೆ ನೋಡಿ, ರೆಡ್ ಕಲರು. ಜಸ್ಟ್ ನಾನು ಯು ಎಸ್ ಪಿ ಪೋರ್ಟ್ನ ಅಟ್ಯಾಚ್ ಮಾಡಿದ್ದೀನಿ. ಇದ್ರದ್ದು ಮೈಕ್ರೋಫೋನ್ ಕ್ವಾಲಿಟಿ ಹೆಂಗೆ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಇವಾಗ ನಾನು ಇದನ್ನು ಕಂಪ್ಯೂಟರ್ ಕನೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಮೈಕಿನಂತ ಬಂದಿದೆ. ಈಗ ಇದ್ರದ್ದು ಆಡಿಯೋ ಕ್ವಾಲಿಟಿ ಯಾವ ಥರ ಇದೆ ಅಂತ ನಾನು ಒಂದು ಸಾಂಗ್ ಹಾಕ್ಬಿಟ್ಟು ನಿಮಗೆ ಈ ನನ್ನ ಮೈಕ್ರೋಫೋನಲ್ಲಿ ರೆಕಾರ್ಡಿಂಗ್ ಮಾಡಿ ತೋರಿಸ್ತೀನಿ. ಇಷ್ಟೊತ್ತಂಕ ನೀವೇನು ಕೇಳಿಸ್ಕೊಂಡ್ರೆ ಅದು ಈ ಒಂದು ಹೆಡ್ಫೋನಲ್ಲಿ ಬರ್ತಿರೋವಂಥ ಮ್ಯೂಸಿಕ್ ಎಕ್ಸ್ಪೀರಿಯೆನ್ಸು. ಇನ್ನೊಂದ್ಸತಿ ಕೇಳಿಸ್ತೀನಿ ನೋಡಿ.
ಸೊ ಇವಾಗ ಇದ್ರದ್ದು ಆಡಿಯೋ ಕ್ವಾಲಿಟಿ ಆಯಿತು. ಸೊ ಈಗ ಈ ಮೈಕ್ರೋಫೋನಲ್ಲಿ ರೆಕಾರ್ಡ್ ಆಗಿರುವಂಥ ಆಡಿಯೋ ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಈಗ ಅದಕ್ಕೆ ಶಿಫ್ಟ್ ಮಾಡ್ತೀನಿ. ಸೊ ಗೈಸ್, ಇವಾಗ ನೀವು ಕೇಳಿಸ್ಕೊತಾ ಇರೋದು ಆಡಿಯೋ ಈ ಒಂದು ಗೇಮಿಂಗ್ ಹೆಡ್ಫೋನ್ಸಲ್ಲಿ ರೆಕಾರ್ಡ್ ಆಗ್ತಿರುವಂಥ ಆಡಿಯೋ. ನಾಯ್ಸ್ ಕ್ಯಾನ್ಸಲೇಷನ್ ನೀವು ಅಬ್ಸರ್ವ್ ಮಾಡ್ಬೋದು ಯಾವ ರೀತಿ ಆಡಿಯೋ ಕ್ವಾಲಿಟಿ ನಿಮಗೆ ಬರುತ್ತೆ ಅಂತ. ಸೊ ನನಗೆ ಆಡೋಸಿಟಿ ಸಾಫ್ಟ್ವೇರಲ್ಲಿ ಏನದು ಸಿಗ್ನಲ್ಸ್ ಸಿಕ್ಕಾಪಟ್ಟೆ ರೈಸ್ ಆ್ಯಂಡ್ ಫಾಲ್ ಆಗ್ತಾ ಇದೆ. ಸೊ ಯಾವ ರೀತಿ ಬರ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಎಡಿಟಿಂಗ್ ಟೈಮಲ್ಲಿ ನನಗೆ ಗೊತ್ತಾಗುತ್ತೆ ಯಾವ ರೀತಿ ಕ್ವಾಲಿಟಿ ಬರುತ್ತೆ ಇದೆ ಇದು ಅಂತ. ಸೊ ಆಡಿಯೋ ಕ್ವಾಲಿಟಿ ನೋಡಿದಿರಾ ಮತ್ತು ಸೌಂಡ್ ಕ್ವಾಲಿಟಿ ನೋಡಿದಿರಾ. ಸೊ ಈಗ ನಾನು ಮತ್ತೆ ಮೈಕ್ರೋಫೋನ್ ಶಿಫ್ಟ್ ಮಾಡ್ತೀನಿ, ಹೆಂಗೆ ಬರ್ತದೆ ಗೊತ್ತಿಲ್ಲ. ಆಡಿಯೋ ಏನಾದರೂ ಖರಾಬ್ ಆಗಿದರೆ ಮತ್ತೆ ಫಸ್ಟಿಂದ ರೆಕಾರ್ಡ್ ಮಾಡಬೇಕು. ಸೊ ಸ್ಟಾಪ್ ಮಾಡ್ತೀನಿ. ಸೊ ಗೈಸ್, ಇದಿಷ್ಟು ನಮ್ಮ ರಿವ್ಯೂ ಈ ಒಂದು ರೆಡ್ ಗಿಯರ್ದು ಹೆಡ್ಫೋನ್ಸ್ ಮೇಲೆ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಬೆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು, ಮತ್ತು ಈ ವಿಡಿಯೋಗೆ ಲೈಕ್ ಮಾಡಿದ್ರೆ ಇನ್ನಷ್ಟು ಜನಕ್ಕೆ ವಿಡಿಯೋ ಪ್ರಮೋಟ್ ಆಗುತ್ತೆ. ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಸಿ ಯು ಇನ್ ದ ನೆಕ್ಸ್ಟ್ ಒನ್. ಬೈ ಬೈ.